ಈಗ ಡಿ ಕೆ ಶಿವಕುಮಾರ್ಗೆ ವಿರೋಧಿಗಳು ಹೇಳಿದ್ರಲ್ಲ, ಡಿ ಕೆ ಶಿವಕುಮಾರ್ ಭಾಳ ವಿರೋಧಿಗಳಿದ್ದಾರೆ ಅಂತ, ಅವ್ರ ಪಾರ್ಟಿಯಲ್ಲೇ ಇರೋದು ವಿರೋಧಿಗಳು ಭಾಳ. ಹಾಂ, ಬಗಲ್ ಮೇ ದುಶ್ಮನ್ಗಳು. ಹಾಂ, ದುಶ್ಮನ್ ಕಿದರ್ರೆ ಅಂದರೆ ಬಗಲ್ ಮೇ ಅಂದಂಗೆ, ಅವ್ರ ಪಾರ್ಟಿಯಲ್ಲೇ ಎಲ್ಲ ದುಶ್ಮನ್ಗಳು ಬಗಲ್ ಮೇ ಐತೆ. ಅವರೇ ಮಾಡ್ತಾ ಇದ್ದಾರೆ, ಅವರೇ ಬೈತಾ ಇದ್ದಾರೆ. ಇನ್ನು ನಾವೇನು ಬಿ ಜೆ ಪಿ ಯಾಕೆ ಇದು ಮಾಡಬೇಕು? ಸಿದ್ದರಾಮಯ್ಯನವ್ರು ಹೇಳಿದಾರಲ್ಲ ಮೊನ್ನೆ, ಅವ್ರು ಮಾತಾಡಬೇಕಾದ್ರೆ ಜೆ ಡಿ ಎಸ್ ಬಾವುಟ ಇಟ್ಕೊಂಡು ಹೋಗ್ತಾನೆ, ಹೆಂಗಪ್ಪ ಇವ್ನು ನಂಬೋದು ಜೆ ಕೆ ಶಿವಕುಮಾರ್ನ ಅಂತ ಹೇಳಿದ್ದಾರೆ. ಹಾಂ, ಅಂತ ಹೇಳಿದ್ದಾರೆ. ಬಿ ಜೆ ಪಿ ಟೀಕೆ ಮಾಡಿದ್ದಾರೆ, ಏನು ನಮ್ಮ ಮೇಲಲ್ಲ, ಡಿ ಕೆ ಶಿವಕುಮಾರ್ ಮೇಲೆ ಟೀಕೆ ಮಾಡಿದ್ದಾರೆ. ಈಗ ಹೌದು, ನಾವೇನು ಚಾನಲ್ಗಳು ಅವ್ರಿಗೆ ಪ್ರೆಸ್ ಅವ್ರಿಗೆಲ್ಲ ಹೇಳ್ಕೊಟ್ಟಿದ್ರು, ಅವ್ರು ಮಾತಾಡಿರೋದೇ ಆಚೆ ಬಂದಿರೋದು, ಅದೇ ರೆಕಾರ್ಡ್ ಇದೆಯಲ್ಲ, ಕೇಸ್ ಹಾಕಕ್ಕೆ ಹೇಳಿ ಅಷ್ಟೇ. ತಪ್ಪಾಗಿದ್ರೆ ಕೇಸ್ ಹಾಕಲಿ ಅಷ್ಟೇ. ಏನಾದರು ಸುಳ್ಳಾದರೆ, ಇವಾಗ ಬಂದಿರೋ ನ್ಯೂಸ್ ಏನಾದರೂ ಸುಳ್ಳಾದರೆ ಕ್ರಮ ತೆಗೆದುಕೊಳ್ಳಿ. ಅವರೇ ಮಾತಾಡಿರೋದು, ಅಲ್ಲಿ ಕೂತಿರೋರೇ ತಾನೇ ಆಚೆ ತಂದು ಕೊಟ್ಟಿರೋದು, ಅವ್ರ ಸ್ನೇಹಿತರೆ. ಹಿಂದೆ ಇವ್ರು ರೆಸಾರ್ಟಲ್ಲಿ ಮಾತಾಡಿದ್ರಲ್ಲ, ಅದ್ಯಾವುದು ಇದರಲ್ಲಿ ಶಾಂತಿವನ ಧರ್ಮಸ್ಥಳದಲ್ಲಿ, ಜೆ ಡಿ ಎಸ್ನ ಬಿಡಲ್ಲ ಮುಗ್ಸಾಕ್ತೀನಿ ನಾನು ಅಂತ ಹೇಳಿರೋದು. ಅವಾಗ ಅವರೇ ಹೇಳಿದ್ರು, ಅಯ್ಯೋ ನಾನು ಸುಮ್ಮನೆ ಹೇಳಿದೆ ಅಂತ ಹೇಳಿದ್ರು. ಇದನ್ನು ಹಂಗೆ ಸುಮ್ಮನೆ ಹೇಳಿರ್ತಾರೆ, ಬುದ್ಧಿ ಇದೆಯಾ ಡಿ ಕೆ ಶಿವಕುಮಾರ್ಗೆ ಅಂತ ಕೇಳಿದ್ದಾರೆ. ಅವ್ರ ಪಕ್ಷದಲ್ಲೇ ಗೊಂದಲ ಇದೆ,